ಒಂದು ಆಟ ಇಟ್ಟರು ಆಗಿರುತ್ತೆ. 2014 ಸೆಪ್ಟೆಂಬರ್ ಅಲ್ಲಿ ಉದ್ಘಾಟನೆ ಆಯ್ತು. ಅವಾಗ ಗೋಪಾಲಯ್ಯನವರಾದ ಬಾಲಕೃಷ್ಣಪುರಂ ಲೋಕಸಭಾ ಕ್ಷೇತ್ರದ MLA ಆದ ಗೋಪಾಲಯ್ಯನವರು ಬಂದಿದ್ರು, ಬಂದು ಉದ್ಘಾಟನೆ ಮಾಡಿದ್ರು. ಅವ್ರು ಉದ್ಘಾಟನೆ ಮಾಡ್ತಾಯಿಂದ ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ನಮ್ಮ ಸಂಘ ಅಲ್ಲೆಲ್ಲ ಬೆಳೀತಾ ಇದೆ. ಮತ್ತೆ ಈಗ 2ನೇ ವಾರ್ಷಿಕ ಸಮಾರಂಭವನ್ನು ಮಾಡಿದ್ದೀವಿ. 2ನೇ ವಾರ್ಷಿಕ ಸಮಾರಂಭಕ್ಕೆ ಗೋಪಾಲಯ್ಯ ಅವರು ಮಿಸ್ಸಸ್ ಆದ ಹೇಮಲತಾ ಅವರು ಬಂದಿದ್ರು. ಹೇಮಲತಾ ಅವರು ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಹೋಗಿದ್ದಾರೆ. ಮತ್ತು ನಾವು ಸಾರ್ವಜನಿಕರಿಗಾಗಿ ನಮ್ಮ ಸಂಘದ ವತಿಯಿಂದ ಸೈಟ್ಗಳು ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಮತ್ತೆ ಲೋನ್ಗಳು ಮಾಡ್ಬೇಕಂತೇಳಿ ಎಲ್ಲ ಕಡೆ ಓಡಾಡ್ತಾ ಇದ್ದೀವಿ. ಸರ್ಕಾರದವರು ನಮಗೆ ಸಹಕಾರ ಕೊಡ್ಬೇಕಂತೇಳಿ ಹೋರಾಟನೂ ಮಾಡಿದ್ದೀವಿ. ಅವರು ಈಗ ಹೋಗೋ ಅಂತ ಹೇಳ್ತಾನೆ. ಇದ್ರೆ ಮುಂದಕ್ಕೆ ಸೈಟ್ಗಳಿಗಾಗಲಿ ಇನ್ನೊಂದಕ್ಕಲ್ಲಿ ನಾವು ಒಳ್ಳೇದಾಗಿ ಓಡಾಡಿ ನಾವು ನಮ್ಮ ಸದಸ್ಯರಿಗೆ ಏನು ಸಹಕಾರ ಕೊಡಬೇಕು ಸರ್ಕಾರದಿಂದ ಯಶವಂತಪುರ ಮಾಡಿದ್ದೀವಿ, ರಾಜೇಶ್ವರಿ ಮಾಡಿದ್ದೀವಿ, ಮುಳ್ಳುಪಳ್ಳೆ ಮಾಡಿದ್ದೀವಿ, ಮತ್ತೆ ಮಹಾಲಕ್ಷ್ಮೀಪುರಂ, ಇನ್ನು ಎಲ್ಲ ಒಂದು 8 ಶಾಖೆ ಆಗಿದ್ದಾವೆ. 8 ಶಾಖೆ ಆಗಿದ್ದಾವೆ. 2 ಗ್ರಾಮಾಂತರ ಮಾಡಿದ್ದೀವಿ. ಈಗ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿಂದ ಶಾಖೆಗಳು ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀವಿ.